ನಮ್ಮದು ಹಂಚಿನ ಫ್ಯಾಕ್ಟ್ರಿ ಬಹಳ ಮುಂಚೆ ಒಂದು 1868 ಇಸ್ವಿಯಲ್ಲಿ ನಾವು ಸ್ಥಾಪನೆ ಮಾಡಿದ್ದು, ಅಂದರೆ ನಮ್ಮ ಮುತ್ತಜ್ಜವರು ಸ್ಥಾಪನೆ ಮಾಡಿದ್ದಾರೆ ಇಲ್ಲಿ. ಅವರು ಆ ಟೈಮ್ನಲ್ಲಿ ತುಂಬ ಪ್ರಾಬ್ಲಮ್ಸ್ ಎಲ್ಲ ಇತ್ತು. ಆದರೆ ಏನಾಯ್ತಂದರೆ 1865 ಇಸ್ವಿಯಲ್ಲಿ ಈ ಬಾಸದ್ ಮಿಷಿನ್ ಅವರು ಈ ಹಂಚಿ ಮಾಡುವ ಒಂದು ಟೆಕ್ನಾಲಜಿ ಇಲ್ಲಿ ನಮ್ಮ ಇಂಡಿಯಾಗೆ ತಂದರು. ಮಾಡಿ ಅವರು ಫಸ್ಟ್ ಟೈಲ್ ಫ್ಯಾಕ್ಟ್ರಿ 1865ನಲ್ಲಿ ಅವರು ಸ್ಥಾಪನೆ ಮಾಡಿದರು. 3 ವರ್ಷ ಮೇಲೆ ನಮ್ಮ ಮುತ್ತಜ್ಜಿಯವರು ಫ್ಯಾಕ್ಟ್ರಿ ಇಲ್ಲಿ ಸ್ಟಾರ್ಟ್ ಮಾಡಿದರು. 2018ರಲ್ಲಿ 150 ವರ್ಷ ನಮ್ಮ ಫ್ಯಾಕ್ಟ್ರಿ ಆಗ್ತದೆ. ಮತ್ತು ಸೊ ನಮ್ಮ ಮುತ್ತಜ್ಜ, ಅದರ ಮೇಲೆ ನಮ್ಮ ಅಜ್ಜವರು ಮತ್ತು ತಂದೆಯವರು ಬಂದರು, ಮತ್ತು ನನ್ನ ಇದು, ಮತ್ತು ನಮ್ಮ ಮಕ್ಕಳು. ನಮ್ಮ ಮಕ್ಕಳಿಗೆ ತುಂಬ ಇಂಟ್ರೆಸ್ಟ್ ಉಂಟು. ಈಗಲೂ ಅಲ್ಲಿ ಸ್ವಿಟ್ಜರ್ಲೆಂಡ್ನಲ್ಲಿ ಬಾಸೆಲ್ ಪಟ್ಟಣದಲ್ಲಿ ಇರುವಂಥ ಅಲ್ಲಿಯ ಮಣ್ಣು ಮತ್ತು ಈ ದಕ್ಷಿಣ ಕನ್ನಡ ಜಿಲ್ಲೆಯ ಮಣ್ಣು, ಆ ಮಣ್ಣಿನ ರೀತಿ ಇಲ್ಲಿಯ ಮಣ್ಣಿನಲ್ಲಿ ಮಾಡ್ಬೋದು ಅಂತೇಳಿ ಅಲ್ಲಿಯ ಎಕ್ಸ್ಪರ್ಟ್ ಬಂದು ಇಲ್ಲಿ ಬಂದು ಅಲ್ಲಿಯ ತಂತ್ರಜ್ಞಾನವನ್ನು ಇಲ್ಲಿ ಬಳಸಿಕೊಂಡು ಇಲ್ಲಿ ಒಂದು ಹಂಚಿನ ಕಾರ್ಖಾನೆ ಮಾಡಬೇಕು ಅಂತೇಳಿ ಇಲ್ಲಿ ಅವರು ಇಲ್ಲಿನ ಮಣ್ಣು, ವಿಶೇಷವಾಗಿ ಗುರುಪುರ ಬಂಟ್ವಾಳ ಅಲ್ಲಿಯ ಮಣ್ಣನ್ನು ನೋಡಿ ಅಲ್ಲಿಯ ಮಣ್ಣನ್ನು ಅವರು ಪರೀಕ್ಷಿಸಿ ಇದು ಒಳ್ಳೆಯ ಒಂದು ಪ್ರೊಡಕ್ಟ್ ಮಾಡಲಿಕ್ಕೆ ಒಂದು ಆಗ್ತದೆ ಅಂತೇಳಿ ಅವರು ಅದನ್ನು ಇಲ್ಲಿ ಮಾಡಲಿಕ್ಕೆ ಮೊದಲು ಕುದ್ರೋಳಿ ಎಂಬಲ್ಲಿ 1865ರಲ್ಲಿ ಒಂದು ಹಂಚಿನ ಕಾರ್ಖಾನೆ ಪ್ರಾರಂಭ ಮಾಡಿತ್ತು. ಆನಂತರ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಟ್ಟಿಗೆ 3 ಹಂಚಿನ ಕಾರ್ಖಾನೆ ಮಾಡಿದ್ದಾರೆ. ಒಂದು ಮೊದಲಿಗೆ ಜಪ್ಪಿನಲ್ಲಿ, ಎರಡನೇದಾಗಿ ಕುದ್ರೋಳಿಯಲ್ಲಿ, ಮೂರನೇದಾಗಿ ಮಲ್ಪೆಯಲ್ಲಿ. 3 ಹಂಚಿನ ಕಾರ್ಖಾನೆಗಳನ್ನು ಸಾವಿರಾರು ಜನ ಅಲ್ಲಿ ಕೆಲಸ ಮಾಡ್ತಿದ್ರು. ಮತ್ತು ಆ ಕೆಲಸ ಮಾಡುವಾಗ ಸಹ ಅಲ್ಲಿ ಕಾಸ್ಟ್ ಬರಲಿಲ್ಲ, ಜಾತಿ ಮತ ಭೇದ ಇರಲಿಲ್ಲ, ಎಲ್ಲರಿಗೂ ಕೆಲಸ ಕೊಡೋದು. ವಿಶೇಷವಾಗಿ ಅಲ್ಲಿ ಏನಂತೇಳಿ 1865ರಲ್ಲಿ ಮಹಿಳೆಯರು ಅಡುಗೆ ಮನೆಯಿಂದ ಹೊರಗೆ ಬಂದು ಈ ಕಾರ್ಖಾನೆಗಳಲ್ಲಿ ಕೆಲಸ ಮಾಡಲಿಕ್ಕೆ ಪ್ರಾರಂಭ ಮಾಡಿದಂಥದ್ದು. ಮತ್ತೊಂದು ವಿಶೇಷ ಅಂತೇಳಿದ್ರೆ ಬಾಸೆಲ್ ಮಿಷನ್ನಿನ ಹಂಚು ತಯಾರಿಸಿದ ಹಂಚುಗಳು ಇಡೀ ಜಗತ್ತಿಗೆ ಹೋಗಿದೆ. ಎಲ್ಲಿ ಸಮುದ್ರ ಮಾರ್ಗದಲ್ಲಿ ಎಲ್ಲೆಲ್ಲಿ ಬಂದರುಗಳುಂಟು, ಎಲ್ಲ ಹೊರದೇಶ ಇರ್ಬೋದು, ನಮ್ಮ ಕೇರಳ ಇರ್ಬೋದು, ಅಥವಾ ಭಾರತ ಇಡೀ ಎಲ್ಲ ಪ್ರದೇಶಕ್ಕೆ ಸಹ ಇಲ್ಲಿನ ಹಂಚುಗಳು ಹೋಗಿ ಮಂಗಳೂರು ಹಂಚು ಎಂಬ ಈ ಪ್ರಖ್ಯಾತಿ ಈಗಲೂ ಪಡೆದಿದೆ. ಈಗಲೂ ಮಂಗಳೂರು ಹಂಚಿನ ಹೆಸರನ್ನು ಇಡೀ ಜಗತ್ತಿನಲ್ಲಿ ಎಲ್ಲರೂ ಹೇಳ್ತಾರೆ, ಮಂಗಳೂರು ಟೈಲ್ಸ್ ಅಂತ ಹೇಳ್ತಾರೆ. ಇಡೀ ಜಗತ್ತಿನಲ್ಲಿ ಮಂಗಳೂರಿನ ಹಂಚನ್ನು ಉಪಯೋಗ ಮಾಡ್ತಾರೆ. ಈಗ ಕೆಲವು ಬೆರಳೆಣಿಕೆಯಷ್ಟು ಹಂಚಿನ ಕಾರ್ಖಾನೆಗಳು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿದೆ. ಬೇರೆ ಬೇರೆ ರೀತಿಯ ಪ್ರಾಡಕ್ಟ್ಗಳನ್ನು ಮಾಡ್ತಾರೆ. ಮೊದಲನ್ನ ಕೆಲವು ಪ್ರಾಡಕ್ಟನ್ನು ಮಾಡದಿದ್ದರೆ ಸಹ ಈಗ ಸೀಲಿಂಗ್ ಟೈಲ್ಸ್ ಇರ್ಬೋದು, ಫ್ಲೋರಿಂಗ್ ಟೈಲ್ಸ್ ಇರ್ಬೋದು, ಇಟ್ಟಿಗೆಗಳಿರ್ಬೋದು, ಅಥವಾ ಬೇರೆ ಬೇರೆ ನಮೂನೆ ಹಂಚುಗಳಿರ್ಬೋದು, ಅಲಂಕಾರಿಕ ವಸ್ತುಗಳಿರ್ಬೋದು, ಅದನ್ನೆಲ್ಲ ಮಣ್ಣಿನಲ್ಲಿ ತಯಾರಿಸಿ ಮಾಡ್ತಾರೆ. ತುಳು ಎಂಬ ಪದಕ್ಕೆ ಮೃದು ಅಥವಾ ಮೆದು ಅಂತ ಹೇಳ್ತಾರೆ, ತುಳುವಲ್ಲಿ ಮೆದು ಅಥವಾ ಮೃದು ಅಂತ ಹೇಳ್ತಾರೆ. ಹಾಗೆ ತುಳುನಾಡಿನ ಮಣ್ಣು ಒಳ್ಳೆಯದು. ಉದಾಹರಣೆಗಾಗಿ ನಾವು ಬಾಸೆಲ್ ಮಿಷನ್ ರಿಪೋರ್ಟ್ನಲ್ಲಿ ವರದಿಗಳನ್ನು ನಾವು ನೋಡೋದಾದರೆ ಅಲ್ಲಿಯ ಎಕ್ಸ್ಪರ್ಟ್ ಬಂದು ಅಲ್ಲಿಯ ತಂತ್ರಜ್ಞಾನವನ್ನು ಪಡೆದುಕೊಂಡಂಥವ್ರು ಬಂದು ಇಲ್ಲಿನ ಮಣ್ಣನ್ನು ಪರೀಕ್ಷಿಸಿದ್ರು. ಮೊದಲು ಪರೀಕ್ಷಿಸಿದ ಮಣ್ಣು ಈ ಮಣ್ಣು ಉತ್ತಮ, ಅದೇ ಜರ್ಮನಿ ಪ್ರದೇಶದಲ್ಲಿ ಸಿಕ್ಕುವಂಥ ಅಲ್ಲಿ ಹಂಚು ಮಾಡುವಂಥ ರೀತಿಯಲ್ಲೇ ಉಂಟು ಎಂಬುದಾಗಿ, ಈ ದಕ್ಷಿಣ ಕನ್ನಡ ಜಿಲ್ಲೆ ಅಥವಾ ಮಂಗಳೂರು ಹಂಚನ್ನು ಹೊಡಿಬೇಕೆಂಬುದಾಗಿ ಬೇರೆಯವರು ಯಾರು ಪ್ರಯತ್ನ ಮಾಡಿದ್ರು, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾಡುವಂಥ ಹಂಚನ್ನು ಹೊಡಿಲಿಕ್ಕೆ ಯಾರಿಗೂ ಆಗಲಿಲ್ಲ. ಯಾಕಂತೇಳಿದ್ರೆ ಈಗಲೂ ಮಂಗಳೂರು ಹಂಚು ಇಡೀ ಜಗತ್ತಿನಲ್ಲಿ ಪ್ರಖ್ಯಾತಿ ಆಗಿದೆ. ಯಾಕಂತೇಳಿದರೆ ಆ ಬಾಸೆಲ್ ಮಿಷನ್ ಟೈಲ್ ಫ್ಯಾಕ್ಟ್ರಿ ಮಾಡುವಾಗ ಸಹ ಸರ್ಕಾರ ಎಲ್ಲ ಸರ್ಕಾರಿ ಆಫೀಸುಗಳಿಗೆ ಬಾಸೆಲ್ ಮಿಷನ್ ಹಂಚುಗಳನ್ನೇ, ಮಂಗಳೂರು ಹಂಚುಗಳನ್ನೇ ಒದಿಸಬೇಕು ಅಂತೇಳಿ ಆರ್ಡರ್ ಮಾಡಿತ್ತಂತೆ. ಹಾಗೆ ಈಗ ಇಲ್ಲಿ ಮತ್ತು ಕೇರಳದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಪ್ರಾರಂಭ ಆದದ್ದು ಕೇರಳ ತನಕ ಹೋಗಿದೆ. ಈಗ ಯಾಕಂತೇಳಿ ಹಂಚಿನ ಕಾರ್ಖಾನೆಗಾಗಿ ಮಾಡುವಂಥ ಎಲ್ಲ ಮಿಷನರಿಗಳನ್ನು ಸಮೇತ ಮಾಡೋದು ಎಲ್ಲ ಕೇರಳವೇ. ಕೇರಳ ಮತ್ತು ಈ ಕರಾವಳಿ ಪ್ರದೇಶದಲ್ಲಿರುವಂಥ ಹಂಚಿನ ಕಾರ್ಖಾನೆಗಳು ಈಗಲೂ ಉತ್ತಮ ರೀತಿಯಲ್ಲಿ ಮಂಗಳೂರು ಹಂಚು ಎಂಬ ಹೇಗೆ ಹೆಸರು ಮಾಡಿದ ಕರಾವಳಿ ಪ್ರದೇಶ ಎಲ್ಲ ಹಂಚಿನ ಕಾರ್ಖಾನೆಗಳು ಮಂಗಳೂರು ಹಂಚಿನ ಹೆಸರಿನಲ್ಲೇ ಈಗಲೂ ತಮ್ಮ ಉತ್ಪಾದನೆ ಮಾಡ್ತಾ ಇದೆ. ಈಗಲೂ ಅದರ ಉತ್ಪಾದನೆ ಮಾತ್ರವಲ್ಲ ಅದು ಮಾರಾಟ ಸಹ ಮಾಡ್ತಾರೆ. ಕೆಲವರು ಟ್ಯಾರಿಸ್ ಮಾಡಿದವರು ಸಹ ತಂಪುಗಾಗಿ ಅದನ್ನು ಹೊದಿಸ್ತಾರೆ. ಈಗಲೂ ಬಳಕೆಯಲ್ಲಿದೆ. ಮೊದಲು ನಮ್ಮ ಹತ್ರ 450 ಲೇಬರ್ಸ್ ಇದ್ದರು, ಈಗ ಕಡಿಮೆ ಆಗಿ 150 ಲೇಬರ್ಸ್ ಆಗಿದ್ದಾರೆ. ಏನೊಂದು ಪ್ರಾಬ್ಲಮ್ ಏನಂತ ಹೇಳಿದರೆ ಹೊರಗಡೆ ತುಂಬ ಅವರಿಗೆ ರೇಟ್ ಎಲ್ಲ ಕನ್ಸ್ಟ್ರಕ್ಷನ್ ಎಲ್ಲ ಆಗ್ತದೆ. ಒಂದು ದಿವಸ 500-600 ರೂಪಾಯಿ ಸಿಗ್ತದೆ. ಇಲ್ಲಿ ನಮ್ಮದು ಮಿನಿಮಮ್ ವೇಜಸ್ ಮಾತ್ರ ನಾವು ಕೊಡೋದು, ಬೇರೆ ಫೆಸಿಲಿಟೀಸ್ ಎಲ್ಲ ಕೊಡ್ತೇವೆ. ಯಾವುದು ಸರ್ಕಾರದಿಂದ ಯಾವುದು ಫೆಸಿಲಿಟೀಸ್ ಎಲ್ಲ ಉಂಟು, USA ಪ್ರೊವಿಡೆಂಟ್ ಫಂಡ್, ಗ್ರ್ಯಾಚುಯಿಟಿ, ಮೆಟರ್ನಿಟಿ ಬೆನಿಫಿಟ್ ಎಲ್ಲ ಕೊಡ್ತೇವೆ. ಆದರೂ ಕೂಡ ಒಮ್ಮೆಗೆ ಅವರು ಈಗ ಪ್ರೆಸೆಂಟ್ ಸಿಕ್ಕುವುದು ಕಡಿಮೆ ಆಗ್ತದೆ, ಫ್ಯೂಚರಿಗೆ ತುಂಬ ಸಿಗ್ತದೆ, ಅದನ್ನು ಅವರು ಆಲೋಚನೆ ಮಾಡಿಕೊಳ್ಳೋದಿಲ್ಲ.
ಈಗಿನದ್ದು ಅವರು ತುಂಬ ಸಿಕ್ಕುವಂಥ ಕಡೆಗೆ ಬೇರೆ ಹೋಗ್ತಾರೆ.